ಒಂದು ಕಾಲದಲ್ಲಿ ದಟ್ಟ ಹಸಿರು ಕಾಡಿನ ಮಧ್ಯದಲ್ಲಿ ಪುಣ್ಯಕೋಟಿ ಎಂಬ ಸತ್ಯವಂತಿಯಾದ ಹಸು ವಾಸಿಸುತ್ತಿತ್ತು. ಅವಳ ಕಣ್ಣುಗಳಲ್ಲಿ ದಯೆ, ಮನಸ್ಸಿನಲ್ಲಿ ಪ್ರೀತಿ ಮತ್ತು ಅವಳಿಗಿಂತ ಪ್ರಾಣದಂತೆ ಪ್ರೀತಿಸಿದ ಒಂದು ಚಿಕ್ಕ ಕರು ಇತ್ತು. ಪುಣ್ಯಕೋಟಿ ಕಾಳಿಂಗ ಎಂಬ ಒಬ್ಬ ಗೋವಳನ ಬಳಿಯಿತ್ತು. ಪ್ರತಿ ದಿನ ಬೆಳಿಗ್ಗೆ ಕಾಳಿಂಗ ತನ್ನ ಹಸುಗಳನ್ನು ಮೇಯಲು ಕರೆದುಕೊಂಡು ಹೋಗುತ್ತಿದ್ದ. ಅವನು ಪ್ರತಿ ಹಸುವನ್ನು ಹೆಸರಿಟ್ಟು ಪ್ರೀತಿಯಿಂದ ಕರೆಯುತ್ತಿದ್ದ. ಅವುಗಳು ಒಂದೊಂದು ಹಸುವಾಗಿ ಪ್ರೀತಿಯಿಂದ ಅವನನ್ನು ಅನುಸರಿಸುತ್ತಿದ್ದವು. ಒಂದು ದಿನ ಪುಣ್ಯಕೋಟಿ ತನ್ನ ಸ್ನೇಹಿತ ಹಸುಗಳೊಂದಿಗೆ ಹಸಿರು ಹುಲ್ಲು ಮೇಯಲು ಕಾಡಿನೊಳಗೆ ಹೋಯಿತು. ಅವಳ ಚಿಕ್ಕ ಕರು ಗೋಶಾಲೆಯಲ್ಲಿ ತಾಯಿಗಾಗಿ ಕಾದು ಕುಳಿತಿತ್ತು. ಅಷ್ಟರಲ್ಲಿ ಭಯಾನಕ ಮತ್ತು ಹಸಿದಿದ್ದ ಅರ್ಬುತ ಎಂಬ ಹುಲಿ ಕಾಡಿನಿಂದ ಹೊರಬಂತು. ಎಲ್ಲಾ ಹಸುಗಳು ಭಯದಿಂದ ಓಡಿಹೋದವು. ಆದರೆ ಪುಣ್ಯಕೋಟಿ ಮುಳ್ಳಿನ ಗಿಡಗಳಲ್ಲಿ ಸಿಲುಕಿಕೊಂಡಿತು. ಅವಳು ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಾವಿನ ಎದುರು ನಿಂತು ಪುಣ್ಯಕೋಟಿ ಶಾಂತವಾಗಿ ಹೇಳಿತು, ಹುಲಿಯೇ, ನನ್ನ ಕರು ನನ್ನ ಹಾಲಿಗಾಗಿ ಕಾಯುತ್ತಿದೆ. ಒಮ್ಮೆ ಹೋಗಿ ಹಾಲು ಕುಡಿಸಿ. ನಾನು ಮತ್ತೆ ಖಂಡಿತಾ ಬರುತ್ತೇನೆ. ದಯವಿಟ್ಟು ನನ್ನ ಮಾತನ್ನು ನಂಬು. ಹುಲಿ ಗರ್ಜಿಸಿ ಹೇಳಿತು, ನೀನು ನನ್ನನ್ನು ಮೂರ್ಖನೆಂದುಕೊಂಡೆಯಾ? ನಿನ್ನನ್ನು ಬಿಡಿಸಿದರೆ ನೀನು ಮತ್ತೆ ಬರೋದಿಲ್ಲ. ನಿನ್ನ ಮಾತು ನನಗೆ ನಂಬಿಕೆಯಿಲ್ಲ. ಅದಕ್ಕೆ ಪುಣ್ಯಕೋಟಿ ಧೈರ್ಯದಿಂದ ಉತ್ತರಿಸಿತು, ಸತ್ಯವೇ ನನ್ನ ಜೀವನ, ಪ್ರಾಮಾಣಿಕತೆ ನನ್ನ ಧರ್ಮ. ನಾನು ಕೊಟ್ಟ ಮಾತನ್ನು ಎಂದಿಗೂ ಮುರಿಯುವುದಿಲ್ಲ. ನಾನು ಖಂಡಿತಾ ಮರಳಿ ಬರುತ್ತೇನೆ. ಹುಲಿ ಕೊನೆಗೆ ಒಪ್ಪಿಕೊಂಡಿತು. ಪುಣ್ಯಕೋಟಿ ತಕ್ಷಣ ಮನೆಗೆ ಹೋಯಿತು ಮತ್ತು ತನ್ನ ಕರುಗೆ ಹಾಲು ಕುಡಿಸಿತು. ತಾಯಿಯ ಕತೆ ಕೇಳಿದ ಕರು ಕಣ್ಣೀರಿಡಲು ಆರಂಭಿಸಿತು. ಪುಣ್ಯಕೋಟಿ ಕರುಗೆ ಹೇಳಿತು, ಮಗನೇ, ನಾನು ಕೊಟ್ಟ ಮಾತನ್ನು ಮುರಿಯಲಾರೆ. ನನ್ನನ್ನು ಕ್ಷಮಿಸು. ಅವಳು ಕಣ್ಣೀರಿನಿಂದ ತನ್ನ ಕರುವನ್ನು ಅಪ್ಪಿಕೊಂಡು ಕಾಡಿನತ್ತ ನಡೆದು ಹೋದಳು. ಪುಣ್ಯಕೋಟಿ ಹುಲಿಯ ಗುಹೆ ಬಳಿ ಹೋಯಿತು. ಅರ್ಬುತ, ನಿನ್ನನ್ನು ಹಸಿದಿಟ್ಟಿದ್ದಕ್ಕೆ ಕ್ಷಮಿಸು. ನಾನು ಬಂದಿದ್ದೇನೆ. ನಿನ್ನ ಆಹಾರಕ್ಕೆ ನಾನು ಸಿದ್ಧ. ಪುಣ್ಯಕೋಟಿಯ ಮಾತು ಕೇಳಿ ಹುಲಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಅವನು ಯೋಚಿಸಿದ, ಇಂತಹ ಶುದ್ಧ ಆತ್ಮವನ್ನು ತಿಂದರೆ ನಾನು ಪಾಪಿಯಾಗುತ್ತೇನೆ. ದೇವರು ನನ್ನನ್ನು ಕ್ಷಮಿಸುವುದಿಲ್ಲ. ಹುಲಿ ದೇವರನ್ನು ಸ್ಮರಿಸಿ ಆಕಾಶದತ್ತ ನೋಡಿತು. ಸತ್ಯದ ಶಕ್ತಿಗೆ ತಲೆಬಾಗಿ ಅವನು ಪ್ರಾಣ ತ್ಯಜಿಸಿದ. ಆಕಾಶದಿಂದ ಹೂಮಳೆ ಸುರಿಯಿತು. ಸತ್ಯ ಗೆದ್ದಿತು. ಪುಣ್ಯಕೋಟಿ ಸುರಕ್ಷಿತವಾಗಿ ಮನೆಗೆ ಮರಣಿತು. ತಾಯಿಯನ್ನು ಕಂಡ ಕರು ಸಂತಸದಿಂದ ಕುಣಿದು ಕುಪ್ಪಳಿಸಿತು. ಆ ದಿನದಿಂದ ಪುಣ್ಯಕೋಟಿಯ ಕಥೆ ಸತ್ಯದ ಸಂಕೇತವಾಯಿತು. ಸತ್ಯವನ್ನು ಪರೀಕ್ಷಿಸಬಹುದು, ಆದರೆ ಸತ್ಯವನ್ನು ಸೋಲಿಸಲಾಗುವುದಿಲ್ಲ. ಸತ್ಯ, ಪ್ರಾಮಾಣಿಕತೆ ಮತ್ತು ಮಾತಿನ ಗೌರವವೇ ನಿಜವಾದ ಧರ್ಮ.